honey making? While reading, find answers for the following questions. ಎರಡು questions ಕೊಟ್ಟಿದ್ದಾರೆ. How do bees make honey ಅನ್ನೋ lesson ಅಲ್ಲಿ starting ಅಲ್ಲಿ ಇಲ್ಲಿ ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ. ಆ ಪ್ಯಾರಾಗ್ರಾಫ್ ಅಲ್ಲಿ ಆ ಪ್ಯಾರಾಗ್ರಾಫ್ ನ ಓದುವಾಗ ಅದನ್ನ ಅರ್ಥ ತಿಳ್ಕೊಳ್ಳುವಾಗ ಮುಖ್ಯವಾಗಿ ಮೇಲೆ ಎರಡು question ಇದೆಯಲ್ಲ ಈ questions ಗೆ answer ನ recognize ಮಾಡ್ಕೋಬೇಕು ನೀವು. ಅರ್ಥ ಆಯ್ತಾ? comprehend ಮಾಡ್ಕೋಬೇಕು, ಗ್ರಹಿಸ್ಕೋಬೇಕು. ಏನ್ questions? What is honey used for? What is honey used for? ಅಂದ್ರೆ honey ನ honey ಇಂದ ಏನ್ ಉಪಯೋಗ, honey ನ ಏನಕ್ಕೆ ಬಳಸ್ತೀವಿ. used for ಅಂದ್ರೆ honey ಅನ್ನ ಯಾವ ಯಾವದಕ್ಕೆ ಬಳಸ್ತೀವಿ ಅನ್ನೋದು ಒಂದೇ ಕ್ವೆಶ್ಚನ್. ಎರಡನೇದು, ವೇರ್ ಡು ಬೀಸ್ ಕಲೆಕ್ಟ್ ನೆಕ್ಟರ್ ಫ್ರಮ್? ವೇರ್ ಡು ಬೀಸ್ ಕಲೆಕ್ಟ್ ನೆಕ್ಟರ್ ಫ್ರಮ್? ನೆಕ್ಟರ್ ಅಂದ್ರೇನು? ನೆಕ್ಟರ್ ಅಂದ್ರೆ ಏನ್ ಗೊತ್ತಾ? ನೆಕ್ಟರ್ ಅಂದ್ರೆ ಮಕರಂದ. ನೆಕ್ಟರ್ ಅಂದ್ರೆ ಮಕರಂದ. ಫಸ್ಟ್ ಹನಿ ಬೀಗಳು ಮಕರಂದವನ್ನ ಕಲೆಕ್ಟ್ ಮಾಡ್ಕೋತವೆ. ಎಲ್ಲಿಂದ ಕಲೆಕ್ಟ್ ಮಾಡ್ಕೋತವೆ ಅನ್ನೋದನ್ನ ಇಲ್ಲಿ ನೀವು ಈ ಪ್ಯಾರಾಗ್ರಾಫ್ ಅಲ್ಲಿ ನೋಡ್ಕೊಂತೀರ. ನೆಕ್ಟರ್ ಅಂದ್ರೆ ಏನು? ಮಕರಂದ. ಓಕೆ, ಮೊದ್ಲು ನಾನು ಓದಿ ಅರ್ಥ ಹೇಳ್ತೀನಿ, ಆಮೇಲೆ ಕ್ವೆಶನ್ಸ್ ಕೇಳ್ತೀನಿ. ಹೇಳಿದಂತೆ ಅದೇ ಹನಿ ಇಸ್ ದ ಓಲ್ಡೆಸ್ಟ್ ಸ್ವೀಟ್. ಹನಿ ಬೇರೆ ಎಲ್ಲಾ ಸ್ವೀಟ್ ಗಳನ್ನ ಕಂಡಿಡಿಯಕ್ಕಿಂತ ಮುಂಚೆ ಯಾವ್ದು ಬೇರೆ ಎಲ್ಲಾ ಸ್ವೀಟ್ ಅಂದ್ರೆ ನ್ಯಾಚುರಲ್ ಆಗಿರುವಂತದ್ದು ಶುಗರ್ ಇರ್ಬೋದು. ನ್ಯಾಚುರಲ್ ಆಗಂದ್ರೆ ನಾವ್ ಇವಾಗ ಶುಗರ್ ಹಾಕಿ ಬೆಲ್ಲ ಹಾಕಿ ಮಾಡೋ ಬಿಟ್ಟು ಅಡ್ಗೆ ಮಾಡಿ ಮಾಡುವಂತ ಸ್ವೀಟ್ ಗಳು ಬಿಟ್ಟು ಇನ್ನೂ ಸ್ವೀಟ್ಸ್ ಯಾರಿದೆ? ಶುಗರ್ ಇದೆ ಮತ್ತೆ ಬೆಲ್ಲ ಎಲ್ಲ ಇದೆ ಅಲ್ವಾ? ಎಲ್ಲಾ ಸ್ವೀಟ್ ಗಳಿಗಿಂತ ಮುಂಚೆ ಇದ್ದಿದ್ದ ಸ್ವೀಟ್ ಯಾವ್ದಪ್ಪ ಅಂದ್ರೆ ಹನಿ ಇಸ್ ದ ಓಲ್ಡೆಸ್ಟ್ ಸ್ವೀಟ್ ಯೂಸ್ಡ್ ಬೈ ಪೀಪಲ್. ಜನ ಏನಾದ್ರೂ ಸಿಹಿ ತಿನ್ಬೇಕಂದ್ರೆ ಮೊದ್ಲು ಏನನ್ನ ತಿಂತಾ ಇದ್ರು? ತುಂಬಾ ಹಿಂದಿನ ಕಾಲದಲ್ಲಿ ಹನಿನ ತಿಂತಾ ಇದ್ರು, ಅದೇ ಅವ್ರಿಗೆ ಸ್ವೀಟ್. ಓಕೆ, ಇಟ್ ಈಸ್ ಎ ನ್ಯಾಚುರಲ್ ಶುಗರ್. ನ್ಯಾಚುರಲ್ ಅಂದ್ರೆ ಸ್ವಾಭಾವಿಕವಾಗಿ ನಮಗೆ ಪರಿಸರದಲ್ಲಿ ಸಿಗುವಂತ ಶುಗರ್ ಅದು. ನ್ಯಾಚುರಲ್ ಶುಗರ್ ಮೇಡ್ ಬೈ ಬೀಸ್. ಹನಿನ ಯಾವ ಮಾಡ್ತಾ ಇದಾವೆ? ಬೀಸ್ ರೆಡಿ ಮಾಡ್ತವೆ. ಇಟ್ ಕಂಟೈನ್ಸ್, ಹಾಗಾದ್ರೆ ಹನಿ ಏನೇನೆಲ್ಲ ಕಂಟೈನ್ ಇರುತ್ತೆ ಅಂದ್ರೆ ಹನಿಯಲ್ಲಿ ಏನೇನೆಲ್ಲ ಇರುತ್ತೆ, ಏನೇನನ್ನ ಒಳಗೊಂಡಿರುತ್ತೆ? ಇಟ್ ಕಂಟೈನ್ಸ್, ಅರ್ಥ ಆಯ್ತಾ? ಅಂದ್ರೆ ಹನಿ ಏನೇನನ್ನ ಒಳಗೊಂಡಿರುತ್ತೆ ಅಂದ್ರೆ ಒಂದು ಶುಗರ್. ಹನಿಯಲ್ಲಿ ಏನೇನಿದೆ? ಶುಗರ್, ಪ್ರೋಟೀನ್ಸ್, ಐರನ್ ಅಂಡ್ ಕ್ಯಾಲ್ಸಿಯಂ. ಹನಿ ಕಂಟೈನ್ಸ್ ಶುಗರ್, ಪ್ರೋಟೀನ್ಸ್, ಐರನ್ ಅಂಡ್ ಕ್ಯಾಲ್ಸಿಯಂ. ಅರ್ಥ ಆಯ್ತಾ? ಹನಿ ನೀವೇನಾದ್ರೂ ತಿಂದ್ರೆ ನಿಮ್ಗೆ ಶುಗರ್ ಅಂಶ ಒಳಗಡೆ ಹೋಗುತ್ತೆ, ಪ್ರೋಟೀನ್ಸ್ ಹೋಗುತ್ತೆ, ಐರನ್ ಹೋಗುತ್ತೆ, ಕ್ಯಾಲ್ಸಿಯಂ ಅಂಶ ಕೂಡ ನಿಮ್ ಹೊಟ್ಟೆಗೆ ಸೇರುತ್ತೆ. ವಿ ಕ್ಯಾನ್ ಡೈಜೆಸ್ಟ್ ಹನಿ. ಡೈಜೆಸ್ಟ್ ಅಂದ್ರೆ ಜೀರ್ಣ ಮಾಡ್ಕೊಳ್ಳೋದು. ವಿ ಕ್ಯಾನ್ ಡೈಜೆಸ್ಟ್ ಹನಿ ವೆರಿ ಈಸಿಲಿ. ಹನಿನ ತಿಂದ್ರೆ ತುಂಬಾ ಈಸಿಯಾಗಿ ಜೀರ್ಣ ಆಗ್ಬಿಡತ್ತೆ. ಅದಕ್ಕೆ ಮಕ್ಕಳಿಗೂ ಕೂಡ ಒಂದೊಂದು ಒಂದೊಂದ್ ಚಿಟ್ಕೆ ಒಂದೊಂದಿಷ್ಟಿಷ್ಟೇ ಹನಿ ತಿನ್ಸ್ತಾರೆ ಅಲ್ವಾ? ಯಾಕಂದ್ರೆ ಎಂತವರು ಕೂಡ ಹನಿಯನ್ನ ಸುಲಭವಾಗಿ ಜೀರ್ಣ ಮಾಡ್ಕೋತಾರೆ, ಜೀರ್ಣ ಆಗೋಗ್ಬಿಡತ್ತೆ ಅದು. ಸೊ ಇಟ್ ಕಾಮ್ಸ್, CALMS ಕಾಮ್ಸ್ ಅಂದ್ರೆ ಕಮ್ಮಿ ಮಾಡುತ್ತೆ. ಕಾಮ್ಸ್ ಅಲ್ಲಿ ಎಲ್ಲ ಸೈಲೆಂಟ್, ಎಲ್ಲ ಸೈಲೆಂಟ್ ಲೆಟರ್. ಇದನ್ನ ಓದೋದ್ ಹೆಂಗೆ? ಬರೆಯುವಾಗ CALMS ಹೇಳ್ತೀವಿ, ಓದೋವಾಗ ಎಲ್ಲ ಸೈಲೆಂಟ್ ಮಾಡಿ ಅಂದ್ರೆ ಎಲ್ಲ ಬಿಟ್ಬಿಟ್ಟು ಕಾಮ್ಸ್ ಅಂತ ಓದ್ತೀವಿ. ಅರ್ಥ ಆಯ್ತಾ? ಇಟ್ ಕಾಮ್ಸ್ ಕಾಫ್. ಕಾಫ್ ಅಂದ್ರೆ ಕೆಮ್ಮು. ಕೆಮ್ಮನ್ನ ಕಾಮ್ ಮಾಡುತ್ತೆ ಅಂದ್ರೆ ಕಮ್ಮಿ ಮಾಡುತ್ತೆ, ತಣ್ಣಗ್ ಮಾಡುತ್ತೆ, ಇಲ್ದಂಗ್ ಮಾಡುತ್ತೆ. ಅರ್ಥ ಆಯ್ತಾ? ಕಾಮ್ ಡೌನ್ ಅಂದ್ರೆ ಗಲಾಟೆ ಮಾಡ್ಬೇಡಿ ಅಂತ. ಹಂಗೆ ಕಾಮ್ಸ್ ಕಾಫ್ ಅಂದ್ರೆ ಕೆಮ್ಮನ್ನ ಕಡಿಮೆ ಮಾಡುತ್ತೆ. ಯಾವ್ದು? ಹನಿ. ಹನಿ
ಗಂಟಲು ಹಿಡ್ಕೊಂಡ್ ಇರುತ್ತಲ್ಲ ಏನೋ ಒಂಥರ ಸರಿಯಾಗಿ ಮಾತಾಡಕ್ಕಾಗಲ್ಲ, ಕೆಮ್ಮಂದಂಗ ಆಗ್ತಾ ಇರುತ್ತೆ. ಅಂತ ಸೂಸ್, ಅಂತ ಸೌಂಡ್, ಅಂತ ಗಂಟಲನ್ನ ನಮ್ ಥ್ರೋಟ್ ಅನ್ನೋದು ಸಾಫ್ಟ್ ಮಾಡುತ್ತೆ. ಯಾವುದು? ಹನಿ. ಎಸ್, ಇಟ್ ಇಸ್ ಆಲ್ಸೋ ನೋಡಿ ಏನೇನ್ ಮಾಡುತ್ತೆ ಹನಿ, ಇಟ್ ಕಾಮ್ಸ್ ಕಾಫ್, ಕಾಫ್ ಕೆಮ್ಮನ್ನ ಕಡಿಮೆ ಮಾಡುತ್ತೆ. ಯಾರಿಗಾದ್ರೂ ಕೆಮ್ಮಿದೆ ಅಂದ್ರೆ ಒಂದ್ ಎರಡು ಸ್ಪೂನ್ ಹನಿ ತಿಂದ್ರೆ ಎಷ್ಟೋ ಕಡಿಮೆ ಆಗ್ಬಿಡತ್ತೆ. ಹಾಗೇನೆ ಗಂಟ್ಲು ನೋವು, ಗಂಟ್ಲು ಏನಾದ್ರು ಕರಕರ ಅಂತ ಇದ್ರೆ ಅವಾಗ ಹನಿ ತಿಂದ್ರೆ ಗಂಟ್ಲು ಸರಿ ಹೋಗುತ್ತೆ. ಒಂದೆರಡು ಸಲ ಬೆಳಗ್ಗೆ ಒಂದೆರಡು ಸ್ಪೂನ್, ಸಂಜೆ ಒಂದೆರಡು ಸ್ಪೂನ್ ತಿಂದ್ಬಿಟ್ರೆ ಕೆಮ್ಮು ಕಡಿಮೆ ಆಗತ್ತೆ, ಗಂಟ್ಲು ನೋವು, ಗಂಟ್ಲು ಕರಕರ ಅನ್ನೋದು ಎಲ್ಲ ಕಮ್ಮಿ ಆಗತ್ತೆ. ಅಂಡ್ ಇಟ್ ಈಸ್ ಆಲ್ಸೋ ನೋನ್ ಫಾರ್ ಇಟ್ಸ್ ಅಬಿಲಿಟಿ ಟು ಕಿಲ್ ಬ್ಯಾಕ್ಟೀರಿಯಾ. ನಮ್ಮ ದೇಹದಲ್ಲಿ ಏನಾದ್ರೂ ಬ್ಯಾಕ್ಟೀರಿಯಾಗಳು, ನಮಗೆ ರೋಗವನ್ನ ತರುವಂತಹ ಬ್ಯಾಕ್ಟೀರಿಯಾಗಳು ಯಾವನ್ನ ಬಂದಿದ್ರೆ ನಮ್ಮ ದೇಹವನ್ನ ಹೊಕ್ಕಿದ್ರೆ ಅಂತ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುತ್ತೆ. ಇಟ್ ಕಿಲ್ಸ್ ಬ್ಯಾಕ್ಟೀರಿಯಾ. ಅರ್ಥ ಆಯ್ತಾ? ನಮ್ಮ ದೇಹದಲ್ಲಿ ನೂರಾರು ತರದ ಬ್ಯಾಕ್ಟೀರಿಯಾಗಳಿದೆ. ಬ್ಯಾಕ್ಟೀರಿಯಾಗಳಿದೆ ಅಂದ್ರೆ ಯೂಸ್ಫುಲ್ ಬ್ಯಾಕ್ಟೀರಿಯಾಸ್ ಇದೆ ನಮ್ಗೆ. ಬ್ಯಾಕ್ಟೀರಿಯಾಗಳಲ್ಲಿ ಎರಡು ತರ ಇದೆ, ನಮ್ಮ ದೇಹಕ್ಕೆ ಯೂಸ್ ಆಗುವಂತ ಬ್ಯಾಕ್ಟೀರಿಯಾಸ್, ಯೂಸ್ ಆಗದೆ ಇರೋ ಕಾಯಿಲೆನ ತರುವಂತ ಬ್ಯಾಕ್ಟೀರಿಯಾಸ್, ಎರಡು ತರ ಬ್ಯಾಕ್ಟೀರಿಯಾಸ್ ಇದೆ. ನಮ್ ದೇಹಕ್ಕೆ ಕಾಯಿಲೆನ ತರುವಂತ ಬ್ಯಾಕ್ಟೀರಿಯಾಸ್ ಏನಾದ್ರೂ ನಮ್ ದೇಹವನ್ನ ಕೊಕ್ಕೋದಾದ್ರೆ ಅವಾಗ ನಾವು ಹನಿ ತಿಂದ್ರೆ ಅವುಗಳನ್ನ ಏನ್ ಮಾಡುತ್ತೆ, ಇಟ್ ಕಿಲ್ಸ್ ದ ಬ್ಯಾಕ್ಟೀರಿಯಾಸ್. ಅರ್ಥ ಆಯ್ತಾ? ಹನಿಯಿಂದ ಇಷ್ಟೆಲ್ಲ ಯೂಸಸ್ ಇದೆ. ನೆಕ್ಸ್ಟ್ ಲೆಟ್ ಅಸ್ ನೌ ಲರ್ನ್ ಅಬೌಟ್ ಮೇಕಿಂಗ್ ಹನಿ. ಲೆಟ್ ಅಸ್ ನೌ ಲರ್ನ್ ಅಬೌಟ್ ಮೇಕಿಂಗ್ ಹನಿ. ಹಂಗಾದ್ರೆ ಹನಿನ ಹೆಂಗ್ ಮಾಡೋದು, ಹೆಂಗ್ ತಯಾರ್ ಮಾಡುತ್ತೆ? ನಿಮಗ್ ಗೊತ್ತಿದೆ ಹನಿ ಬೀಸ್ ಮೇಕ್ ಹನಿ ಅಲ್ವಾ? ಹನಿ ಬೀಸ್ ಹನಿನ ಮಾಡೋದು. ಹಾಗಾದ್ರೆ ಹೇಗ್ ಮಾಡ್ತವೆ? ಹನಿ ಮೇಕಿಂಗ್ ಇಸ್ ನಾಟ್ ವೆರಿ ಸಿಂಪಲ್. ಹನಿ ಮೇಕಿಂಗ್ ಜೇನುತುಪ್ಪನ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅಲ್ವಾ? ಎಸ್, ಹನಿ ಬೀಸ್ ಸ್ಟಾರ್ಟ್ ದ ಹನಿ ಮೇಕಿಂಗ್ ಪ್ರೊಸೆಸ್ ಬೈ ವಿಸಿಟಿಂಗ್ ಫ್ಲವರ್ಸ್. ಫಸ್ಟ್ ಏನ್ ಮಾಡ್ತಾವಂದ್ರೆ ಹನಿ ಬೀಸ್ ಫ್ಲವರ್ ಗಳನ್ನ ವಿಸಿಟ್ ಮಾಡ್ತವೆ. ಫ್ಲವರ್ ಗಳು ಹರಡೋದನ್ನೇ ಕಾಯ್ಕೊಂಡಿದ್ದು ಅದ್ರೊಳಗಡೆ ಇರೋ ಹನಿನ ಜಾರ್ ಹೋಗದೆ ಇರೋಂಗೆ ಸಕ್ ಮಾಡ್ಕೊಂಡ್ ಬರ್ತವೆ. ಅರ್ಥ ಆಯ್ತಾ? ಫಸ್ಟ್ ಮಾಡೋದೇನಪ್ಪ ಅಂದ್ರೆ ಹನಿ ಬೀಗಳು ಜೇನುನೊಣಗಳು ಹೂಗಳ ಮೇಲೆ ಹೋಗಿ ಕೂತ್ಕೊಂತವೆ. ಹೂಗಳಲ್ಲಿರುವಂತ ಮಕರಂದವನ ನೆಕ್ಟರ್ ನ ಹೀರ್ಕೊಂತವೆ. ಕೊಕ್ಕು ತರ ಇರುತ್ತೆ ಅದು, ಅದಕ್ಕೆ ಒಂದು ಮುಳ್ಳು ತರ ಇರುತ್ತೆ, ಒಂದು ಪೈಪ್ ತರ ಇರುತ್ತೆ ಅವಕ್ಕೆ. ಸೊ ಅದ್ರಲ್ಲಿ ಇಟ್ಟು ಸಕ್ ಎಳ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ. ನೋಡಿ ಅದನ್ನೇ ಹೇಳ್ತಾ ಇದಾರೆ. ಹನಿ ಬೀ ಸ್ಟಾರ್ಟ್ ದ ಹನಿ ಮೇಕಿಂಗ್ ಪ್ರೊಸೆಸ್ ಬೈ ವಿಸಿಟಿಂಗ್ ಫ್ಲವರ್ಸ್ ಅಂಡ್ ಕಲೆಕ್ಟೆಡ್ ನೆಕ್ಟರ್. ನೆಕ್ಟರ್ ಅಂದ್ರೆ ಮಕರಂದ. ಮಕರಂದವನ್ನ ಫಸ್ಟ್ ಏನ್ ಮಾಡ್ತಾವಂದ್ರೆ ಹೂಗಳನ್ನ ಹೂಗಳ ಹತ್ರ ಹೋಗಿ ಹೂಗಳಲ್ಲಿರುವಂತ ಮಕರಂದವನ್ನ ಹೀರ್ಕೊಂತವೆ. ಆಮೇಲೆ ಹನಿ ಬೀಸ್ ಕಲೆಕ್ಟಿಂಗ್ ನೆಕ್ಟರ್, ದೇ ಗ್ಯಾದರ್ ನೆಕ್ಟರ್ ಇನ್ ದ ಸ್ಪ್ರಿಂಗ್ ವೆನ್ ಮೋಸ್ಟ್ ಫ್ಲವರ್ಸ್ ಅಂಡ್ ಪ್ಲಾಂಟ್ಸ್ ಆರ್ ಇನ್ ಬ್ಲೂಮ್. ಸ್ಪ್ರಿಂಗ್ ಸೀಸನ್ ಅಂದ್ರೆ ಅವು ಯಾವಾಗ್ಲೂ ಜಾಸ್ತಿ ಹನಿ ಹನಿ ಬೀ ಅಥವಾ ಹನಿ ಹೈವ್. ಹೈವ್ ಅಂದ್ರೆ ಗೂಡು, ಹನಿದು ಗೂಡು ಇರುತ್ತಲ್ಲ ಜೇನು ಗೂಡು. ಯಾವಾಗ ಜಾಸ್ತಿ ಕಟ್ಟೋದಂದ್ರೆ ಸ್ಪ್ರಿಂಗ್ ಸೀಸನ್ ಅಲ್ಲಿ. ಸ್ಪ್ರಿಂಗ್ ಸೀಸನ್ ಅಂದ್ರೆ ನಮ್ಗೆ ಬೇಸಿಗೆ ಕಾಲ ಆದ್ಮೇಲೆ ವಸಂತ ಕಾಲ ಬರುತ್ತೆ. ಬೇಸಿಗೆ ಕಾಲದಲ್ಲಿ, ಬೇಸಿಗೆ ಕಾಲಕ್ಕಿಂತ ಮುಂಚೆ ಚಳಿಗಾಲದಲ್ಲಿ ಗಿಡ ಮರಗಳಲ್ಲಿರೋ ಎಲ್ಲ ಎಲೆಗಳು ಉದುರೋಗ್ತವೆ, ಬೇಸಿಗೆ ಕಾಲದಲ್ಲಿ ಚಿಗುರ್ತವೆ. ಹೌದೇ ಬೇಸಿಗೆಯಲ್ಲಿ ಚಿಗುರಿ ನಂತರ ಸ್ವಲ್ಪ ದಿನಕ್ಕೆ ವಸಂತ ಕಾಲ ಬರುತ್ತೆ. ಅವಾಗ ಮರ ಗಿಡಗಳೆಲ್ಲ ಚಿಗುರಿ ಹೂಗಳನ್ನ ಜಾಸ್ತಿ ಬಿಟ್ಟಿರ್ತವೆ ಎಲ್ಲಾ ಮರಗಳು. ಇಡೀ ಪ್ರಪಂಚ ಪರಿಸರನೇ ಒಂದು ಎಲ್ಲ ಹೂ ಮರಗಳಲ್ಲಿ ಗಿಡಗಳಲ್ಲಿ ಹೂಗಳನ್ನ ಬಿಟ್ಟಿರ್ತವೆ. ಅಂತ ಟೈಮಲ್ಲಿ ಹನಿ ಜಾಸ್ತಿ ಕಲೆಕ್ಟ್ ಮಾಡುತ್ತೆ, ನೆಕ್ಟರ್ ನ ಜಾಸ್ತಿ ಕಲೆಕ್ಟ್ ಮಾಡುತ್ತೆ. ಯಾಕಂದ್ರೆ ಜಾಸ್ತಿ ಸಿಗುತ್ತೆ ಆ ಟೈಮಲ್ಲಿ. ಎಲ್ಲಾ ಕಡೆ ಎಲ್ಲಾ ಮರಗಳಲ್ಲೂ ಹೂಗಳು ಬಿಟ್ಟಿರ್ತವೆ. ಹೊಂಗೆ ಮರ ಇರ್ಬೋದು, ಇನ್ನೊಂದ್ ಮರ ಇರ್ಬೋದು, ಎಲ್ಲಾ ಮರಗಳಲ್ಲೂ ಹೂಗಳಿರುತ್ತೆ. ಸೊ ಆ ಹೂಗಳಲ್ಲಿ ನಿಮಗ್ ಗೊತ್ತಿದೆ ಹೂವನ್ನ ಓಪನ್ ಮಾಡಿದ್ರೆ ಒಳಗಡೆ ಕೇಸರಗಳಿರುತ್ತಲ್ಲ, ಅದನ್ನ ನೀವು ಕೂಡ ಬೇಕಾದ್ರೆ ಟೇಸ್ಟ್ ಮಾಡ್ಬೋದು.
ಸಿಹಿ ಇರುತ್ತೆ. ಮಾಡಿದೀರ ನೀವು? ಸಿಹಿ ಇರುತ್ತೆ. ಆ ಸಿಹಿಯನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ ಹನ್ವಿ ನೋಡಿ. ಆ ಸಿಹಿಯನ್ನ ಕಲೆಕ್ಟ್ ಮಾಡ್ಕೊಳ್ಳುತ್ತೆ ನೋಡಿ. ಇನ್ ದ ಸ್ಪ್ರಿಂಗ್ ಸೀಸನ್ ವಸಂತ ಕಾಲದಲ್ಲಿ ಅರ್ಥಾಯ್ತಾ ಜಾಸ್ತಿ ಕಲೆಕ್ಟ್ ಮಾಡುತ್ತೆ. ಕಲೆಕ್ಟ್ ಮಾಡುತ್ತವೆ ಹೆಂಗೆ? ಬ್ಲೂಮ್ ಅಂದ್ರೆ ನೋಡಿ, ಅದು ಪಾಪ ಹನಿಬಿ ಬೆಳಗ್ಗೆ ಸೂರ್ಯನ ಬಿಸಿಲು ಬಿದ್ದಾಗ ಹರಳುತ್ತವಲ್ಲ ಹೂಗಳು, ಹರಳೋದನ್ನೇ ಕಾಯ್ಕೊಂಡಿರ್ತವೆ. ಹರಳದಾಗ ಏನಾಗುತ್ತೆ, ಅದ್ರಲ್ಲಿರೋ ನೆಕ್ಟರ್ ಏನಾಗ್ಬಿಡತ್ತೆ, ಜಾರಿ ಹೋಗ್ಬಿಡತ್ತೆ. ಜಾರಿ ಹೋಗೋಕ್ಕಿಂತ ಮುಂಚೆ ಹರಳಿದ ತಕ್ಷಣ ಹೋಗವು ಸಕ್ ಮಾಡ್ಕೊಂಡ್ಬಿಡ್ತವೆ, ಸಕ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂತವೆ ನೋಡಿ. ಬ್ಲೂಮ್ ಅಂದ್ರೆ ಏನು? ಹರಳೋದು. ಹೂವು ಹರಳೋ ಅಂತ ಕಾಲದಲ್ಲಿ ಹೂವು ಹರಳೋದನ್ನೇ ಕಾಯ್ಕೊಂಡಿದ್ದು ನೆಕ್ಟರ್ನ ಕಲೆಕ್ಟ್ ಮಾಡ್ಕೊಂತವೆ ಹನಿಬೀಸ್. ದೇ ಯೂಸ್ ದಟ್. ಆ ಕಲೆಕ್ಟ್ ಮಾಡ್ಕೊಳಕ್ಕೆ ಯಾವ್ದ್ರಲ್ಲಿ ಕಲೆಕ್ಟ್ ಮಾಡ್ಕೊಂತವು, ಹೇಗ್ ಕಲೆಕ್ಟ್ ಮಾಡ್ಕೊಂತವ ಅಂದ್ರೆ, ದೇ ಯೂಸ್ ದೇರ್ ಲಾಂಗ್ ಟ್ಯೂಬ್ ಲೈಕ್ ಟ್ಯೂಬ್ ತರ ಇರೋ ಉದ್ದವಾಗಿರೋ ಟಂಗ್ಸ್ ಇರುತ್ತೆ. ಅದಕ್ಕೆ ಏನ್ ಟಂಗ್ಸ್ ಅಂದ್ರೆ ನಾರಿಗೆ, ಲಾಂಗ್ ಟ್ಯೂಬ್ ಲೈಕ್ ಟಂಗ್ಸ್ ಇರುತ್ತೆ, ಅದ್ರಲ್ಲಿ ಸಕ್ ಮಾಡ್ಕೊಳತ್ತೆ ನೋಡಿ. ಟಂಗ್ಸ್ ಟು ಸಕ್ ದ ನೆಕ್ಟರ್, ಸಕ್ ಅಂದ್ರೆ ಹೀರ್ಕೊಳ್ಳೋದು, ಸಕ್ ದ ನೆಕ್ಟರ್ ಔಟ್ ಆಫ್ ದ ಫ್ಲವರ್. ಅರ್ಥ ಆಯ್ತಾ? ಎಸ್. ಈಗ ನೆಕ್ಸ್ಟ್ ಅಲ್ಲಿ ನೋಡ್ತಾ ಇದ್ದೀರಾ ಹನಿಬಿ ಚಿತ್ರದಲ್ಲಿ ನೋಡಿ, ಹನಿಬಿ ಹೂಗಳ ಮೇಲೆ ಹೋಗಿ ಕೂತ್ಕೊಂಡು ಅದರಲ್ಲಿ ನೆಕ್ಟರ್ ನ ಸಕ್ ಮಾಡ್ತಾ ಇದೆ. ಯಾವ್ದ್ರಲ್ಲಿ ಸಕ್ ಮಾಡ್ತಾ ಇದೆ? ಟ್ಯೂಬ್ ಲೈಕ್ ಟಂಗ್ಸ್ ಅಲ್ಲಿ, ಅದರ ನಾಲಿಗೆಗಳು ಟ್ಯೂಬ್ ಲೈಕ್ ಟಂಗ್ಸ್ ಇರುತ್ತೆ, ಅದಕ್ಕೆ ಅಂತರಲ್ಲಿ ಸಕ್ ಮಾಡ್ಕೊಳ್ತಾ ಇದೆ. ನೋಡ್ತಾ ಇದ್ರೆ ಇಲ್ಲಿ ಎಸ್ ಬೆಸ್ಟ್ ಓದನೆ ಆಯ್ತು, ಸಕ್ ಮಾಡ್ಕೊಂಡು ಪಾಪ ಎಷ್ಟು ಬೇಕೋ ಅದು ಆ ಟ್ಯೂಬ್ ತುಂಬಾ ಸಕ್ ಮಾಡ್ಕೊಂಡು, ಸಕ್ ಮಾಡ್ಕೊಂಡು ಎಲ್ಲಿ ಸ್ಟೋರ್ ಮಾಡ್ತವೆ? ದೇ ಸ್ಟೋರ್ ದ ನೆಕ್ಟರ್ ಇನ್ ದೇರ್ ಸ್ಟಮಕ್. ಸೀದಾ ತಗೊಂಡೋಗಿ ಹನಿ ಗೂಡ್ಗ್ ಹಾಕ್ಬಿಡೋದಿಲ್ಲ, ಅದು ಜೇನ್ ಗೂಡ್ ಹಾಕಲ್ಲ. ಫಸ್ಟ್ ಎಲ್ಲಾ ಹೂಗಳಲ್ಲಿರೋದನ್ನ ಸಕ್ ಮಾಡ್ಕೊಂಡು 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 ಹೊಟ್ಟೆಗೆ ಹಾಕೊಳತ್ತೆ. ಅರ್ಥ ಆಯ್ತಾ ನೋಡಿ? ದೇ ಸ್ಟೋರ್ ದ ನೆಕ್ಟರ್ ಟು ದೇರ್ ಸ್ಟಮಕ್ಸ್. ಹನಿ ಸಾಕ್ ಅಂತ ಹೇಳ್ತೀವಿ, ಅದ್ರ ಸ್ಟಮಕ್ ಅಲ್ಲಿ ಹನಿ ಚೀಲಗಳಿದೆ. ಜೇನನ್ನ ಸಂಗ್ರಹಿಸೋದಕ್ಕೆ, ಮಕರವಂದವನ್ನ ಸಂಗ್ರಹಿಸೋದಕ್ಕೆ ಒಳಗಡೆ ಅದಕ್ಕೆ ಚೀಲ, ಸಣ್ಣ ಸಣ್ಣ ಚೀಲಗಳಿದೆ, ಪ್ಯಾಕೆಟ್ ತರ ಇರುವಂತ ಚೀಲಗಳಿರ್ತವೆ. ಅರ್ಥ ಆಯ್ತಾ? ಅದ್ರಲ್ಲಿ ಕಲೆಕ್ಟ್ ಮಾಡುತ್ತೆ ಹನಿ ಸ್ಯಾಕ್ ಅಂಡ್ ಕ್ಯಾರಿ ಇಟ್ ಟು ದ ಬೀ ಹೈವ್. ಆಮೇಲೆ ಹೊಟ್ಟೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು, ಸಾಕಷ್ಟು ಸ್ಟೋರ್ ಮಾಡಿ ಇಟ್ಕೊಂಡು ಅಜಯ್, ಆಮೇಲೆ ಅದನ್ನ ಬೀ ಹೈವ್ ಗೆ. ಬೀ ಹೈವ್ ಅಂದ್ರೆ ಜೇನು ಗೂಡು. ಅರ್ಥ ಆಯ್ತಾ? ಬೀ ಹೈವ್ ಅಂದ್ರೆ ಏನು? ಜೇನು ಗೂಡು. ಜೇನ್ ಗೂಡ್ಗೆ ಏನಂತಾರೆ? ಬೀ ಹೈ. ಜೇನ್ ಗೂಡ್ಗೆ ಏನಂತಾರೆ? ಬೀ ಹೈ. ಜೇನು ನೊಣಕ್ಕೆ ಏನಂತಾರೆ? ಬೀ. ಬೀ ಅಂದ್ರೆ ಜೇನ್ ನೊಣ. ಬೀ ಹೈವ್ ಅಂದ್ರೆ ಜೇನು ಗೂಡು. ಅರ್ಥ ಆಯ್ತಾ? ಹೈವ್ ಅಂದ್ರೆ ಗೂಡು, ಜೇನ್ ಗೂಡಕ್ಕೆ ಆಮೇಲೆ ಹಾಕತ್ತೆ. ಹಂಗೆ ಹಂಗ್ ತಗೊಂಬಂದ್ರೆ ಹೊಟ್ಟೆಲಿ ಇಟ್ಕೊಂಡು ಹಂಗೆ ಹಾಕ್ಬಿಡಲ್ಲ, ಏನೇನ್ ಮಾಡತ್ತೆ ನೋಡಿ ಅದು ಒಳಗಡೆ ನಡಿ. ವೈಲ್ ಇನ್ಸೈಡ್ ದ ಬೀ ಸ್ಟಮಕ್, ಆ ನೆಕ್ಟರ್ ಬೀ ಸ್ಟಮಕ್ ಒಳಗಡೆ ಇದ್ದಾಗ ಇರುವಾಗ ಫಾರ್ ಎಷ್ಟೊತ್ತು ಇಟ್ಕೊಳತ್ತೆ? ಫಾರ್ ಅಬೌಟ್ ಹಾಫ್ ಅನ್ ಅವರ್. ಎಲ್ಲಾ ಫ್ಲವರ್ಸ್ ಅಲ್ಲಿ ಇರುವಂತ ಹನಿನ ಸಕ್ ಮಾಡಿ ಹೊಟ್ಟೆ ತುಂಬಿಸ್ಕೊಂಡು ಆ ಹೊಟ್ಟೆಲೆ ಹಾಫ್ ಅನ್ ಅವರ್ ಇಟ್ಕೊಳತ್ತಂತೆ. ಇಟ್ಕೊಂಡು ಏನ್ ಮಾಡುತ್ತೆ? ಹಾಫ್ ಅನ್ ಅವರ್ ದ ನೆಕ್ಟರ್ ಮಿಕ್ಸಸ್ ವಿತ್, ಹೊಟ್ಟೆಲಿದ್ದಾಗ ಆ ನೆಕ್ಟರ್ ಮಕರಂದ ಇನ್ಯಾವ್ದಾದ್ರ ಜೊತೆ ಮಿಕ್ಸ್ ಆಗತ್ತೆ ನೋಡಿ, ಮಿಕ್ಸಸ್ ವಿತ್ ದ ಪ್ರೋಟೀನ್ಸ್. ಈಗ ನಮ್ಮ ಬಾಡಿಲಿ ಹೇಗೆ ಪ್ರೋಟೀನ್ಸ್, ಐರನ್, ಕ್ಯಾಲ್ಸಿಯಂ ಇದೆಯೋ ಅದೇ ತರಾನೇ ಹನಿ ಬೀಗಳಲ್ಲೂ ಕೂಡ, ಜೇನ್ ನೊಣಗಳಲ್ಲೂ ಕೂಡ ಪ್ರೋಟೀನ್ಸ್ ಇರುತ್ತೆ, ವೈಟಮಿನ್ಸ್ ಇರುತ್ತೆ, ಕ್ಯಾಲ್ಸಿಯಂ, ಐರನ್ ಎಲ್ಲ ಇರುತ್ತಲ್ಲ. ಹಾಗೇನೆ ಹೊಟ್ಟೆಯಲ್ಲಿ ಮಕರಂದ ಹಾಕೊಂಡ್ಮೇಲೆ ಯಾವ್ಯಾವ್ದ್ರ ಜೊತೆ ಮಿಕ್ಸ್ ಆಗತ್ತೆ ನೋಡಿ, ಪ್ರೋಟೀನ್ಸ್ ಅಂಡ್ ಎನ್ಝೈಮ್ಸ್. ಎನ್ಝೈಮ್ಸ್ ಅಂದ್ರೆ ಕಿಣ್ವಗಳು. ಹೊಟ್ಟೆಯಲ್ಲಿ ಮಕರಂದಕ್ಕೆ ಏನೇನನ್ನ ಹಾಕತ್ತದೋ
ಇನ್ನೇನನ್ನ ಹಾಕೊಳ್ಳುತ್ತದೆ ಪ್ರೋಟೀನ್ಸ್ ಅಂಡ್ ಎನ್ಝೈಮ್ಸ್ ನೋಡಿ ಇಲ್ಲಿ ವರ್ಡ್ ಪ್ರೋಟೀನ್ಸ್ ಅಂಡ್ ಎನ್ಝೈಮ್ಸ್ ಪ್ರೊಡ್ಯೂಸ್ಡ್ ಬೈ ದ ಬೀಸ್ ಬೀಸ್ ಅಲ್ಲಿ ಬೀಸ್ ಒಳಗಡೆ ಇರುತ್ತೆ ಅದನ್ನ ಹೊಟ್ಟೆಗೆ ಆ ನೆಕ್ಟರ್ ಗೆ ಮಿಕ್ಸ್ ಮಾಡ್ಕೊಳ್ಳುತ್ತೆ ಅರ್ಥ ಆಯ್ತಾ ಓಕೆ ದ ನೆಕ್ಟರ್ ಇಸ್ ದಸ್ ಕನ್ವರ್ಟೆಡ್ ಇವಾಗ ನೆಕ್ಟರ್ ಪ್ರೋಟೀನ್ ಎನ್ಝೈಮ್ಸ್ ಎಲ್ಲ ಮಿಕ್ಸ್ ಆಗಿ ಏನಾಗಿದೆ ಕನ್ವರ್ಟ್ ಆಗಿದೆ ಬದಲಾಗಿದೆ ಬರೀ ಫಸ್ಟ್ ಬರೀ ನೆಕ್ಟರ್ ಇತ್ತು ಇವಾಗ ಏನೇನಿದೆ ಏನೇನ್ ಮಿಕ್ಸ್ ಆಗಿದೆ ಅದ್ರ ಜೊತೆ ಪ್ರೋಟೀನ್ಸ್ ಮತ್ತೆ ಎನ್ಝೈಮ್ಸ್ ಮಿಕ್ಸ್ ಆಗಿ ಅದು ಏನಾಗಿ ಬದಲಾವಣೆ ಆಗಿದೆ ಇಂಟು ಹನಿ ಅರ್ಥ ಆಯ್ತಾ ನೆಕ್ಟರ್ ಹನಿ ಆಗ್ಬೇಕಂದ್ರೆ ಏನೇನ್ ಮಿಕ್ಸ್ ಮಾಡಿದೆ ಪ್ರೋಟೀನ್ಸ್ ಅಂಡ್ ಎನ್ಝೈಮ್ಸ್ ಪ್ರೋಟೀನ್ಸ್ ಎನ್ಝೈಮ್ಸ್ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಅದೇನಾಯ್ತು ಈಗ ಹನಿ ಆಯ್ತು ಹನಿ ಆದ್ಮೇಲೆ ತಗೊಂಡೋಗಿ ಬೀ ಹೈವ್ ಗೆ ಸುರಿಯುತ್ತೆ ರಾಜು ಹನಿ ಆದ್ಮೇಲೆ ತಗೊಂಡೋಗಿ ಬೀ ಹೈವ್ ಗೆ ಸುರಿಯುತ್ತೆ ಈಗ ದ ಬೀಸ್ ದೆನ್ ಡ್ರಾಪ್ ದ ಹನಿ ಡ್ರಾಪ್ ಅಂದ್ರೆ ಸುರಿಯೋದು ಅರ್ಥ ಆಯ್ತಾ ನೌ ದ ಬೀಸ್ ಡ್ರಾಪ್ ದ ಹನಿ ಇನ್ ಟು ದ ಹನಿ ಕೋಮ್ಸ್ ಹನಿ ಹೈ ಬೀ ಹೈವ್ ಅಲ್ಲಿ ಈ ಬೀ ಹೈವ್ ಅಲ್ಲಿ ಹನಿ ಕೋಮ್ಸ್ ಇರುತ್ತೆ ಹನಿ ಕೋಮ್ಸ್ ಅಂತ ಇರುತ್ತೆ ಹನಿ ಕೋಮ್ ಗಳಂದ್ರೆ ನೋಡಿ ಈ ಆಕಾರದಲ್ಲಿ ಇರ್ತಾವೋ ಈ ಆಕಾರದಲ್ಲಿರುವಂತ ಹನಿ ಕೋಮ್ ಗಳ ಒಳಗಡೆ ಹೆಕ್ಸಾಗನಲ್ ಟೈಪ್ ಅಂದ್ರೆ ಆರು ಸೈಡ್ ಗಳಿರುತ್ತೆ ಈ ತರ ಇರುವಂತಹ ಹನಿ ಕೋಮ್ ಗಳಿಗೆ ತಗೊಂಡೋಗಿ ಸುರಿಯುತ್ತೆ ಎಲ್ಲಾರು ಜೇನುಗೂಡು ನೋಡಿದ್ದೀರಾ ಹೊರಗಡೆ ಓಪನ್ ಮಾಡಿದ್ರೆ ಈ ಶೇಪ್ ಅಲ್ಲಿ ಇರುತ್ತಲ್ಲ ಅವುಗಳನ್ನ ಏನಂತಾರೆ ಹನಿ ಕೋಮ್ಸ್ ಅಂತ ಕರೀತಾರೆ ಅರ್ಥ ಆಯ್ತಾ ಹನಿ ರೆಡಿ ಆದ್ಮೇಲೆ ಹನಿ ಬೀ ಹೈವ್ ಅಲ್ಲಿ ಹೋಗಿ ಈ ಹನಿ ಕೋಮ್ಸ್ ಗೆ ಇಟ್ ಡ್ರಾಪ್ಸ್ ದ ಹನಿ ಇಂಟು ಹನಿ ಕೋಮ್ಸ್ ಹನಿನ ತಗೊಂಡೋಗಿ ಹನಿ ಕೋಮ್ಸ್ ಗೆ ಸುರಿಯುತ್ತೆ ನೋಡಿ ನೋಡಿ ಅಲ್ಲೇ ಹೇಳಿದ್ದಾರೆ ದ ಬೀಸ್ ದೆನ್ ಡ್ರಾಪ್ ದ ಹನಿ ಇಂಟು ದ ಹನಿ ಕೋಮ್ಸ್ ಎಕ್ಸಾಗನಲ್ ಸೆಲ್ಸ್ ಮೇಡ್ ಆಫ್ ವ್ಯಾಕ್ಸ್ ಪ್ರೊಡ್ಯೂಸ್ಡ್ ಬೈ ದ ಬೀಸ್ ಈ ಹನಿ ಬೀ ಹೈವ್ ಅಲ್ಲಿ ಈ ಹನಿ ಕೋಮ್ ಗಳನ್ನ ವ್ಯಾಕ್ಸ್ ಇಂದ ಮೇಣದಿಂದ ತಯಾರು ಮಾಡಿರೋ ಯಾವುವು ಆ ಬೀಗಳೇ ತಯಾರು ಮಾಡಿರೋದು ಅಲ್ವಾ ಬೀಗಳೇನೆ ಹನಿ ಬೀಗಳೇನೆ ಬೀ ಹೈವ್ ಗಳಲ್ಲಿ ಈ ಹೆಕ್ಸಾಗನಲ್ ಹನಿ ಕೋಮ್ಸ್ ನ ರೆಡಿ ಮಾಡಿಟ್ಟಿರ್ತವೆ ಮುಂಚೆನೆ ಅರ್ಥ ಆಯ್ತಾ ಅದ್ರಲ್ಲಿ ಹೋಗಿ ಯಾವ್ದ್ರಲ್ಲಿ ತಯಾರು ಮಾಡ್ತಾವ ಹನಿ ಕೋಮ್ಸ್ ನ ವ್ಯಾಕ್ಸ್ ಮೇಣ ಮೇಣ ತರ ಇರುತ್ತೆ ನೋಡಿ ನೋಡಿದ್ರ ಜೈನ್ ಗೂಡು ತೆಗೆದಾಗ ಮೇಣ ಇರುತ್ತಲ್ಲ ಅದ್ರಲ್ಲಿ ಅದನ್ನ ಹನಿ ಬೀಗಳೇ ತಯಾರು ಮಾಡಿರ್ತಾರೆ ಸೊ ಅದ್ರಲ್ಲಿ ತಗೊಂಡೋಗಿ ಸುರಿಯುತ್ತೆ ದ ಬೀಸ್ ರಿಪೀಟ್ ದ ಪ್ರಾಸೆಸ್ ಬೀಸ್ ಏನ್ ಮಾಡ್ತವೆ ಈ ಪ್ರಾಸೆಸ್ ನ ರಿಪೀಟ್ ಮಾಡ್ತವೆ ಯಾವ ಪ್ರಾಸೆಸ್ ಹೋಗೋದು ಏನು ಹೋಗೋದು ತುಂಬವರೆಗೆ ಎಷ್ಟು ತರಕಾಗತ್ತೆ ಮಹಾರಾಜ
Dehydrated to enhance its nutritional properties.
ಎಲ್ಲಾ ಮೇಯ್ಕೊಂಡ್ಬಿಟ್ಟು ಹೊಟ್ಟೆ ಒಳಗಡೆ ಸ್ಟಾಕ್ ಮಾಡ್ಕೊಳ್ಳುತ್ತೆ ಫಸ್ಟ್ ಅಲ್ವಾ. ಆಮೇಲೆ ರಾತ್ರಿ ಅದು ಸಾಯಂಕಾಲ ಏನ್ ಮಾಡತ್ತದು ವಾಪಸ್ ತೆಗೆದು ಅಲ್ವಾ ಮತ್ತೆ ಅದು ಅಗಿತಾ ಇರುತ್ತೆ. ನೋಡಿದೀರಾ ಏನಂತೀರ ನೀವು ಕನ್ನಡದಲ್ಲಿ? ನಮ್ರಾಕೋದು ಅಂತ ಹೇಳ್ತೀರಲ್ಲ ಅದೇ ರುಜುರ್ ಜೊತೆ ಇಟ್ಟಿರೋದು. ಪಿ ಕೂಡ ಹಾಗೇನೆ ಫಸ್ಟ್ ನೆಕ್ಸ್ಟ್ ಅಲ್ಲೆಲ್ಲ ಹೊಟ್ಟೆ ಒಳಗಡೆ ಸ್ಟೋರ್ ಮಾಡ್ಕೊಂಡ್ಬಿಡತ್ತೆ. ಆಮೇಲೆ ಅದನ್ನ ತೆಗೆದು ಅದಕ್ಕೆ ಪ್ರೋಟೀನ್ಸ್ ಎನ್ಸೈಮ್ಸ್ ಸೇರಿಸಿ ಮಿಕ್ಸ್ ಮಾಡುತ್ತಲ್ಲ ಅದನ್ನ ರುಜುಜ್ಜು ಕೇಟಿದ್ರು ಅಂತ ಕರಿತೀವಿ. ಅರ್ಥ ಆಯ್ತು? ವರ್ಡ್ ಫಸ್ಟ್ ನೆಕ್ಸ್ಟ್ ಕಲೆಕ್ಟ್ ಮಾಡುತ್ತೆ, ಆಮೇಲೆ ರುಜುಜ್ಜು ಟೆಟ್ ಮಾಡುತ್ತೆ, ಆಮೇಲೆ ಏನ್ ಮಾಡುತ್ತೆ ಅಂದ್ರೆ ಡಿಹೈಡ್ರೇಟ್ ಮಾಡುತ್ತೆ. ಇದರಲ್ಲಿ ಇದನ್ನ ಸುರಿದಾಗ ನೀರಿನಂಶ ಜಾಸ್ತಿ ಇರುತ್ತಲ್ಲ ಆ ನೀರಿನಂಶನ ಕಡಿಮೆ ಮಾಡೋದನ್ನ ಡಿಹೈಡ್ರೇಷನ್ ಅಂತ ಕರಿತೀವಿ. ಅರ್ಥ ಆಯ್ತಾ? ನೀರಿನಂಶ ಕಡಿಮೆ ಮಾಡೋದನ್ನ ಡಿಹೈಡ್ರೇಟ್ ಮಾಡುತ್ತೆ. ಹೀಗೆ ಅನೇಕ ಪ್ರಾಸೆಸ್ ಗಳಲ್ಲಿ ಅದು ಹನಿನ ಸ್ಟೋರ್ ಮಾಡುತ್ತೆ. ಎಷ್ಟು ಕೆಲಸ ಮಾಡುತ್ತಲ್ಲ ನಮ್ಗ್ ಗೊತ್ತೇ ಇಲ್ಲ. ನಮ್ಗೇನು ಜೇನುಗೂಡಿದೆ, ಜೇನು ತಗೊಳ್ಳೋದು ತಿನ್ನೋದಷ್ಟೇ, ಅದರಲ್ಲಿ ಹನಿ ಬೀಗಳ ಶ್ರಮ ಎಷ್ಟಿದೆ ಅಂತ ಗೊತ್ತಿಲ್ಲ. ಸಣ್ಣ ಹನಿ ಬೀ ನೋಡಿ ಅದು ಅದಂತೂ ತಿನ್ನಲ್ಲ, ತಿನ್ನತ್ತೇನೋಸ್ಕರ ಎಷ್ಟು ಶ್ರಮ ಕೂಡಿ